ಅಂದರೆ ನಾವಿವತ್ತು ಸರಣಿಗೆ ಸಂಬಂಧಿಸಿದ ಇನ್ನೊಂದು ಬಗೆಯಾದಂತಹ ಸಮಸ್ಯೆಗಳ ಕುರಿತಾಗಿ ಈ ವಿಡಿಯೋದಲ್ಲಿ ನಾವು ನಿಮ್ಮ ಜೊತೆ ಹಂಚ್ಕೋತಾ ಇದ್ದೇವೆ. ಸೊ ನೋಡ್ತಾ ಇರಿ. ಸೊ ಇಲ್ಲಿ ನೋಡಿ, ಒಂದೇ ಸಮಸ್ಯೆ ಬಂದುಬಿಟ್ಟು ಈ ರೀತಿಯಾಗಿ ಕೊಟ್ಟಿದ್ದಾರೆ. ಸೊ ಒಂದು ಡಯಾಗ್ರಾಮನ್ನು ಕೊಟ್ಟಿದ್ದಾರೆ, ಈ ಡಯಾಗ್ರಾಮಲ್ಲಿ ಈ ಸಂಖ್ಯೆಗಳನ್ನು ನೀಡಿದ್ದಾರೆ. ಸೊ ಇವಾಗ ಎಲ್ಲ ಸಂಖ್ಯೆಗಳು ತುಂಬಿವೆ. ಸೊ ಈ ಏನು ಜಾಗದಲ್ಲಿ, ಈ ಸ್ಥಳದಲ್ಲಿ ಸೊ ಯಾವ ಸಂಖ್ಯೆ ಇರಬಹುದು ಅನ್ನೋದನ್ನು ಕಂಡುಹಿಡಿಬೇಕು. ಸೊ ಇಲ್ಲಿ ಆಪ್ಷನ್ಗಳನ್ನು ಕೊಟ್ಟಿದ್ದಾರೆ, ಆಪ್ಷನ್ ಎ 30, ಆಪ್ಷನ್ ಬಿ 36, ಆಪ್ಷನ್ ಸಿ 25, ಆಪ್ಷನ್ ಡಿ 12 ಅಂತ ಕೊಟ್ಟಿದ್ದಾರೆ. ಸೊ ನಾವು ಮಾಡಬೇಕಾಗಿರೋದು ಇಷ್ಟೇ. ಸೊ ಇಲ್ಲಿ ಯಾವ ರೀತಿಯಾದಂಥ ಸಂಬಂಧ ಒಳಪಟ್ಟಿದೆ ಅನ್ನೋದನ್ನು ನಾವು ಇಲ್ಲಿ ಕಂಡುಹಿಡ್ಕೋಬೇಕು. ಸೊ ಸ್ನೇಹಿತರೆ, ಇಲ್ಲಿ ನೋಡಿ, ಇಲ್ಲಿ ಒಂದಿದೆ. ಸೊ ಒಂದು ಸ್ಕ್ವೇರ್ ಮಾಡಿದ್ರೆ ನನಗೆ ಎಷ್ಟು ಬರುತ್ತೆ? ಒಂದು. ಸೊ ಇವಾಗ ನಾಲ್ಕಿದೆ, ನಾಲ್ಕನ್ನು ನಾನು ಈ ರೀತಿಯಾಗಿ ಮಾಡ್ಕೊತೇನೆ. ಎರಡರ ವರ್ಗ ಅಂದರೆ ಎಷ್ಟು ಬರುತ್ತೆ? 2 × 2. ಸೊ ಎಷ್ಟಾಗುತ್ತೆ? 4 ಬರುತ್ತೆ. ಸೊ ಇಲ್ಲಿ 3ರ ವರ್ಗ. ಸೊ ಇಲ್ಲಿ ಇದು 4ರ ವರ್ಗ. 4×4=16. ಸೊ ಇವಾಗ ಇಲ್ಲಿ ನೋಡಿ, ನಾವು ಯಾವ ರೀತಿಯಾಗಿ ಸಂಬಂಧ ಕಲ್ಪಿಸ್ಬೋದು ಅಂದರೆ, ಸೊ ಇಲ್ಲಿ 1ರ ವರ್ಗ ಇದೆ, ಇಲ್ಲಿ 2ರ ವರ್ಗ ಇದೆ, ಇಲ್ಲಿ 3ರ ವರ್ಗ ಇದೆ, ಇಲ್ಲಿ 4ರ ವರ್ಗ ಇದೆ. ಸೊ ಈ ಒಂದು ಸಂದರ್ಭವನ್ನು ನಾವು ನೋಡಿದಾಗ, ಸೊ ನಾವು ಯಾವ ರೀತಿಯಾಗಿ ಇಲ್ಲಿ ಸಂಬಂಧವನ್ನು ಏರ್ಪಡಿಸ್ಬೋದು ಅಂತಂದರೆ, ಸೊ ಮುಂದೆ ಬರುವಂಥ ಸಂಖ್ಯೆ ಬಂದುಬಿಟ್ಟು 4ರ ನಂತರ ಸಂಖ್ಯೆ 5 ಬರುತ್ತೆ. 5ರ ವರ್ಗ ಅಂದರೆ 5×5 ಮಾಡಿದ್ರೆ ನಮಗೆ ಎಷ್ಟು ಬರುತ್ತೆ? 25. ಅಂದರೆ ನಮಗೆ ಈ ಬಾಕ್ಸಲ್ಲಿ ಇರಬೇಕಾದಂಥ ಸಂಖ್ಯೆ ಬಂದುಬಿಟ್ಟು 25. ನಮ್ಮ ಸರಿಯಾದ ಉತ್ತರ ಎರಡನೇ ಪ್ರಶ್ನೆ. ಸೊ ನೀವು ಅಂದ್ಕೋಬಹುದು, ಆಗಲೇ ಇರುವಂಥ ಸಮಸ್ಯೆ ಈಗ ಇರುವಂಥ ಸಮಸ್ಯೆ ಒಂದೇ ಇದೆ, ಸೊ ಆಪ್ಷನ್ ಮಾತ್ರ ಚೇಂಜ್ ಆಗಿದ್ದಾವೆ ಸ್ನೇಹಿತರೆ. ಸೊ ನಾವು ಇವಾಗ ಅಂದ್ಕೋತೇವೆ, ಇದು 1ರ ವರ್ಗ ಇದೆ, 2ರ ವರ್ಗ ಇದು, 3ರ ವರ್ಗ ಇದು, 4ರ ವರ್ಗ ಇದು, 5ರ ವರ್ಗ ಆಗುತ್ತೆ. ಅಂದರೆ 25 ನಮಗೆ ಉತ್ತರ ಬೇಕಾಗಿರುತ್ತೆ. ನಾವು ಅಂದ್ಕೋತೀವಿ ಉತ್ತರಗಳು ಸರಿಯಾಗಿಲ್ಲ, ನಮ್ಗೆ ಗ್ರೇಸ್ ಮಾರ್ಕ್ಸ್ ಬರುತ್ತೆ ಅಂದ್ಕೊಂಡಿರ್ತೇವೆ. ಸೊ ಆದರೆ ಸ್ನೇಹಿತರೆ, ಒಂದು ಬಾರಿ ಬಿಟ್ಟು ಎರಡು ಬಾರಿ ಇದ್ರ ಬಗ್ಗೆ ನಾವು ಮೊದಲು ವಿಚಾರ ಮಾಡಬೇಕಾಗುತ್ತೆ. ಅದನ್ನು ಹೊರತುಪಡಿಸಿ ಮತ್ತೆ ಯಾವುದಾದ್ರೂ ಸಂಬಂಧ ಇದೆಯಾ ಇಲ್ವಾ ಅಂತ. ಸೊ ಇಲ್ಲಿ ನೋಡಿ, ನಾವು ಈ ರೀತಿಯೂ ನಾವು ಅಂದರೆ ಉತ್ತರಗಳನ್ನು ನೋಡ್ಕೊಂಬಿಟ್ಟು ನಾವು ಈ ಸಮಸ್ಯೆಯನ್ನು ಮೊದಲು ಅನಾಲಿಸಿಸ್ ಮಾಡಬೇಕಾಗುತ್ತೆ. ಸೊ ಇಲ್ಲಿ ನೋಡಿ, ಸೊ ಉತ್ತರವನ್ನು ನೋಡಿದಾಗ ನಾನು ಈ ರೀತಿಯಾಗಿ ಸಂಬಂಧವನ್ನು ಕಲ್ಪಿಸ್ಬೋದು ಅನ್ಕೊತೇನೆ. ಸೊ ಇಲ್ಲಿ ನೋಡಿ, 1+4+9+16. ಇಲ್ಲಿರುವಂಥ ಅಂಕಿಗಳು ಈ ರೀತಿಯಾಗಿವೆ: 1, 5, 125, 125. ಇಲ್ಲಿರುವಂತಹ ಅಂಕಿಯನ್ನು ಕಂಡುಹಿಡಿಬೇಕು. ಉತ್ತರಗಳು ಈ ರೀತಿಯಾಗಿವೆ: A 0, B 1, C 125, D 625. ಇಲ್ಲಿ ನೋಡಿ, ಈ ಸಂಖ್ಯೆಗಳನ್ನು ನಾವು ನೋಡಿದಾಗ ನಾವು ಈ ರೀತಿಯಾಗಿ ಸಂಬಂಧವನ್ನು ಕಲ್ಪಿಸಬಹುದು. ಇಲ್ಲಿ ನೋಡಿ, 5ರ ಘಾತ 0. ಯಾವುದೇ ಒಂದು ಸಂಖ್ಯೆಯ ಘಾತ 0 ಆಗಿದ್ದರೆ ಅದರ ಬೆಲೆ ಏನಾಗಿರುತ್ತೆ? ಯಾವಾಗಲೂ 1 ಆಗಿರುತ್ತೆ. ಆಮೇಲೆ 5ರ ಘಾತ 1. ಇವಾಗ 5ರ ಘಾತ 1, ಯಾವುದೇ ಒಂದು ಸಂಖ್ಯೆಯ ಘಾತ 1 ಆಗಿದ್ದರೆ ಅದರ ಬೆಲೆ ಏನಾಗಿರುತ್ತೆ ಅಂದರೆ ಮುಖಬೆಲೆಯೇ ಆಗಿರುತ್ತೆ, 5. ಹೌದಾ? ಅದೇ ರೀತಿಯಾಗಿ 5ರ ಘಾತ 2 ಅಂದರೆ 5 ಎಷ್ಟಾಗುತ್ತೆ? 25. ಸೊ 25 ಇದೆ ಸ್ನೇಹಿತರೆ, 1 ಇದೆ, 5 ಇದೆ. ಸೊ ಅದೇ ರೀತಿಯಾಗಿ 5ರ ಘಾತ 3 ಅಂದರೆ 5ನ್ನು 3 ಬಾರಿ ಗುಣಿಸ್ಬೇಕು. 5×5×5. 5×5=25. 25×1=125. ಸೊ 25 ಕೂಡ ಇದೆ. ಅಂದರೆ ನಾವು ಮಾಡ್ತಾ ಇರುವಂತಹ ಸಂಬಂಧ ಏನಾಗಿದೆ? ಕರೆಕ್ಟ್ ಆಗಿದೆ ಅಂತ ಅರ್ಥ. ಇವಾಗ ಮುಂದಿನ ಏನು ಸಂಖ್ಯೆ ಏನಾಗಿರುತ್ತಂದರೆ 5ರ ಘಾತ 4. ಸೊ 5×5×5. 5×25, 25×125, 125×625. ಅಂದರೆ ನಮ್ಮ ಉತ್ತರ ಆಪ್ಷನ್ ಡಿ ಆಗಿರುತ್ತೆ ಸ್ನೇಹಿತರೆ. ಸ್ನೇಹಿತರೆ, ಈ ರೀತಿಯಾದಂತಹ ಚಿತ್ರಗಳನ್ನು ನೀಡಿ ಸಂಖ್ಯೆಗಳ ಸಂಬಂಧವನ್ನು ಕಲ್ಪಿಸಿ ಪ್ರಶ್ನೆಗಳನ್ನು ಕೇಳಿದಾಗ ಸೊ ಯಾವ ರೀತಿಯಾಗಿ ಇದನ್ನು ಬಿಡಿಸ್ಬೇಕನ್ನೋದನ್ನು ನಾವಿಲ್ಲಿ ತಿಳಿಸ್ಕೊಡ್ತಾ ಇದ್ದೇವೆ. ಸ್ನೇಹಿತರೆ, ಇಲ್ಲಿ ನೋಡಿ, ಒಂದೊಂದಾಗಿ ಏನು ಚಿತ್ರಗಳನ್ನು ನೋಡ್ತಾ ಹೋಗಬೇಕು. ಅಂದರೆ ಯಾವ ರೀತಿಯಾದಂಥ ಸಂಬಂಧ ಇದೆ ಅಂತ ನಮಗೆ ಗೊತ್ತಾಗುತ್ತೆ. ಇದಾದರ ಮೇಲೆ ನಾವು ಪ್ರಶ್ನೆಗೆ ಉತ್ತರವನ್ನು ಕಂಡುಹಿಡಿಯೋಣ. ಸೊ ಇಲ್ಲಿ ನೋಡಿ, ಒಂದೇ ಒಂದು ಚಿತ್ರದಲ್ಲಿ ಏನಿದೆ ಅಂದರೆ 1ರ ವರ್ಗ ಏನಾಗುತ್ತೆ? 1
ಆಮೇಲೆ ಒಂಬತ್ತು, ಒಂಬತ್ತು ಹೆಂಗೆ ಬರುತ್ತೆ, ಮೂರರ ವರ್ಗ, ಮೂರರ ವರ್ಗ ಒಂಬತ್ತು ಬರುತ್ತೆ. ಅದೇ ರೀತಿಯಾಗಿ ಐದು, ಐದು ಇಲ್ಲ ಇಪ್ಪತ್ತೈದು, ಅಂದರೆ ಐದರ ವರ್ಗ ಎಷ್ಟು ಬರುತ್ತೆ, ಇಪ್ಪತ್ತೈದು ಬರುತ್ತೆ ಸ್ನೇಹಿತರೆ. ಅದೇ ರೀತಿಯಾಗಿ ಈ ಒಂದು ಚಿತ್ರದಲ್ಲಿ ನೋಡಿದಾಗ ಇಲ್ಲಿ ನಾಲ್ಕಿದೆ, ಸೊ ಎದರ ವರ್ಗ ಇರಬಹುದು, ಎಸ್ ಎರಡರ ವರ್ಗ, ಎರಡರ ವರ್ಗ ಬಂದುಬಿಟ್ಟು ನಾಲ್ಕು ಬರುತ್ತೆ. ಸೊ ಇಲ್ಲಿ ಹದಿನಾರಿದೆ, ಹದಿನಾರು ಅಂತಂದರೆ ನಾಲ್ಕರ ವರ್ಗ, ಸೊ ನಾಲ್ಕರ ವರ್ಗ ಹದಿನಾರು. ಸೊ ಇದು ಮೂವತ್ತಾರಿದೆ, ಮೂವತ್ತಾರು ಎಷ್ಟು ಎದರದ ಏನು ವರ್ಗ ಇರ್ಬೋದು ರೀ, ಆರರದು, ಆರರ ವರ್ಗ, ಆರು ಆರ್ಲ ಮೂವತ್ತಾರು. ಸೊ ಇಲ್ಲಿ ನಲವತ್ತೊಂಬತ್ತಿದೆ, ನಲವತ್ತೊಂಬತ್ತು ಎದರ ವರ್ಗ, ಏಳರ ವರ್ಗ. ಸೊ ಏಳರ ವರ್ಗ ಏಳು ಇಲ್ಲ ನಲವತ್ತೊಂಬತ್ತು. ಆಮೇಲೆ ಎಂಬತ್ತೊಂದಿದೆ, ಸೊ ಎದರ ವರ್ಗ ಇರುತ್ತೆ ರೀ, ಒಂಬತ್ತು, ಒಂಬತ್ತು ಒಂಬತ್ತಲ್ಲ ಎಂಬತ್ತೊಂದು, ಒಂಬತ್ತರ ವರ್ಗ ಎಂಬತ್ತು ಒಂದು. ನೋಡಿ ಒಂದೇ ಚಿತ್ರದಲ್ಲಿ ಯಾವ ರೀತಿಯಾಗಿ ಸಂಬಂಧ ಕಲ್ಪಿಸಿದ್ದಾರೆ ಅಂದರೆ ಬೆಸ ಸಂಖ್ಯೆಗಳ ವರ್ಗವನ್ನು ಮಾಡಿ ಸಂಬಂಧವನ್ನು ಕಲ್ಪಿಸಿದ್ದಾರೆ. ಇನ್ನು ಎರಡನೇ ಚಿತ್ರದಲ್ಲಿ ಸಮ ಸಂಖ್ಯೆಗಳ ವರ್ಗವನ್ನು ಮಾಡಿಬಿಟ್ಟು ಅದರದ್ದು ಏನು ಸಂಖ್ಯೆಗಳನ್ನು ನೀಡಿದ್ದಾರೆ. ಸೊ ಇನ್ನು ಮೂರನೇ ಚಿತ್ರದಲ್ಲಿ ಏನಾಗಿದೆ, ಮತ್ತೆ ಬೆಸ ಸಂಖ್ಯೆಗಳು, ಬೆಸ ಸಂಖ್ಯೆಗಳು ಇಲ್ಲಿ ನೋಡಿ, ಬೆಸ ಸಂಖ್ಯೆಗಳು ಒಂದರ ನಂತರ ಬೆಸ ಸಂಖ್ಯೆ ಮೂರು, ಮೂರರ ಬೆಸ ಸಂಖ್ಯೆ, ಮೂರ ನಂತರದ ಬೆಸ ಸಂಖ್ಯೆ ಐದು. ಅದೇ ರೀತಿಯಾಗಿ ನಾವಿಲ್ಲಿ ಸಂಬಂಧವನ್ನು ಕಲ್ಪಿಸಬೇಕು, ಎರಡು ಬೆಸ ಸಂಖ್ಯೆಗಳಿದ್ದಾವೆ ಅಂದರೆ ಮುಂದಿನ ಸಂಖ್ಯೆ ಕೂಡ ಬೆಸ ಸಂಖ್ಯೆನೇ ಇರಬೇಕು. ಸೊ ಇವಾಗ ಏಳರ ನಂತರದ ಬೆಸ ಸಂಖ್ಯೆ ಒಂಬತ್ತು, ಒಂಬತ್ತರ ನಂತರದ ಬೆಸ ಸಂಖ್ಯೆ ಬಂದುಬಿಟ್ಟು ಹನ್ನೊಂದು. ಹತ್ತು ಸಮ ಸಂಖ್ಯೆ ಆಗುತ್ತೆ, ಮುಂದಿನ ಸಂಖ್ಯೆ ಹನ್ನೊಂದು, ಹನ್ನೊಂದರ ವರ್ಗ ಅಂದರೆ ಹನ್ನೊಂದು ಹನ್ನೊಂದಲೇ ಒಂದು ನೂರ